ಎಲ್ರಿಗೂ ನಮಸ್ತೆ. ನಾನು ಸುಪ್ರೀತಾ ಶೆಟ್ಟಿ. ವೆಲ್ಕಮ್ ಟು ಸ್ವಾದ. ಇವತ್ತು ನಾನು ಕೆಮ್ಮ ಶೀತ ಜ್ವರಕ್ಕೆ ಯಾವ ರೀತಿ ಕಷಾಯ ಮಾಡ್ಕೋಬಹುದು ಅಂತ ತಿಳಿಸ್ಕೊಡ್ತೀನಿ. ಕೊನೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಕೊಡಬೇಕು ಅಂತ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ಲನ್ನು ಪ್ರೆಸ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ತುಂಡಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ದಾಲ್ಚಿನ್ನಿ ಹಾಕ್ತಾಯಿದ್ದೀನಿ, ಚಕ್ಕೆ ಅದನ್ನು ಚಿಕ್ಕದಾಗಿ ತುಂಡು ಮಾಡಿಕೊಂಡು ಹಾಕಿ. ನಂತರ 3 ತುಂಡಷ್ಟು ಅರಿಶಿಣದ ಬೇರು ಹಾಕ್ತಾಯಿದ್ದೀನಿ. ಇದು ಬೇರು ಇಲ್ಲ ಅಂದರೆ ನೀವು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕಿ. ನಿಮಗೆ ಹಸಿಯಾಗಿ ಅರಿಶಿಣದ ಕೊಂಬು, ಅರಿಶಿಣದ ಬೇರು ಏನು ಹೇಳ್ತೀವಿ ಅದು ಸಿಕ್ಕಿದರೆ ಈ ರೀತಿ ನೀವು ಗಡ್ಡೆ ಇದೆಯಲ್ಲ ಅದನ್ನು ಒಣಗಿಸಿ ಈ ರೀತಿ ಇಟ್ಕೊಂಡಿರಿ. ಯಾವಾಗ ಬೇಕಂದರೆ ಯೂಸ್ ಮಾಡೋಕ್ಕಾಗುತ್ತೆ. ನಂತರ 1 ಟೀ ಸ್ಪೂನಷ್ಟು ಕಾಳುಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 10ರಿಂದ 15 ಎಲೆಯಷ್ಟು ತುಳಸಿ ಎಲೆ ಹಾಕ್ತಾಯಿದ್ದೀನಿ. ತುಳಸಿ ಎಲೆ ಇಲ್ಲ ಅಂದರೆ ನೀವು ಪುದೀನ ಎಲೆಗಳನ್ನು ಸಹ ಒಂದು 10 ಬಳಸ್ಕೋಬೋದು. ನಂತರ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಕಹಿಬೇವಿನ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮನೆಯಲ್ಲೇ ಮಾಡಿರುವಂಥದ್ದು. ನಿಮಗೆ ಕಹಿಬೇವು ಸಿಕ್ಕಾಗ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಒಣಗಿಸಿ, ಮನೆ ಒಳಗಡೆ ಒಣಗಿಸ್ಬೇಕು. ಧೂಳು ಕಸ ಹೋಗದೇ ಇರೋ ಪ್ಲೇಸಲ್ಲಿ ಒಣಗಿಸಿ, ನಂತರ ಅದರ ಕೊಂಬು ಏನಿದೆ ದಂಟಿರುತ್ತಲ್ಲ ಸ್ಟೆಮ್ಮು, ಅದನ್ನು ಸಹ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಅದರ ಜೊತೆಗೆ ಒಂದು 3-4 ದಿನ ಚೆನ್ನಾಗಿ ಒಣಗಿಸಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಂತರ ಪುಡಿ ಮಾಡ್ಕೊಳ್ಳಿ. ಇದನ್ನು ನಾವು 1 ವರ್ಷದ ತನಕ ಇಟ್ಟರೂ ಹಾಳಾಗಲ್ಲ. ಈ ರೀತಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಅದರ ದಂಟೇನಿದೆ ಅದನ್ನು ಸಹ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಯಾವಾಗ ಬೇಕಾದರೂ ಬಳಸಬಹುದು. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಒಳಗಿಂದ ಅಲರ್ಜೀಸ್ ಇದ್ದರೆ ಅದು ಗೊತ್ತಾಗಲ್ಲ, ಅದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಇದರ ಕಷಾಯ ತುಂಬಾ ಒಳ್ಳೆಯದು ನೋಡಿ. ಇದನ್ನು ಇವಾಗ ನಾನು ಪುಡಿ ಮಾಡ್ಕೊಳ್ತೀನಿ. ಸ್ವಲ್ಪ ನೀರು ಸಹ ಹಾಕಿ ಪುಡಿ ಮಾಡ್ಕೋಬಹುದು. ನಾನು ಹಾಗೇ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು 2ರಿಂದ 3 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಇಲ್ಲಾಂದರೆ ಪುಡಿ ಉಪ್ಪು ಸಹ ಹಾಕ್ಕೋಬಹುದು. ನಂತರ ನಾವು ಪುಡಿ ಮಾಡಿ ಇಟ್ಟಿರುವಂಥ ಮಸಾಲೆ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಉಳಿದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಕ್ಕ ತುಂಡಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಜಾಸ್ತಿಯೇ ಸಿಹಿ ಹಾಕಿ. ಅವ್ರಿಗೆ ಮೊದಲನೇ ಬಾರಿಗೆ ಕುಡಿಯುವಾಗ ಕಹಿ ಇತ್ತಂದರೆ ಅವರು ಯಾವಾಗಲೂ ಕುಡಿಯೋಕ್ಕೆ ಇಷ್ಟನೇ ಪಡಲ್ಲ. ಅದಕ್ಕೆ ಸ್ವಲ್ಪ ಸಿಹಿಯಾಗಿ ಕುಡಿ. ಇಲ್ಲಾಂದರೆ ನೀವು ಕೊಡುವಾಗ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಸಹ ಕೊಡ್ಬೋದು ನೋಡಿ. ಇದು ಚೆನ್ನಾಗಿ ಕುದಿಬೇಕು. ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿಟ್ಟು ಕುದಿಸ್ಕೋಬೇಕು. ಈಗ ಒಂದು ಕುದಿ ಬಂದಿದೆ. ನೆಕ್ಸ್ಟ್ ಒಂದು 10 ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಟುಕೊಂಡು ಕುದಿಸಿ. ಇದು ಕುದ್ದು ಸ್ವಲ್ಪ ಕಡಿಮೆ ಆಗಬೇಕು ನೀರು, ಆವಾಗ ಕಷಾಯ ಆಗಿದೆ ಅಂತ ಅರ್ಥ. ಇದನ್ನು ಯಾವ ರೀತಿ ಕೊಡಬೇಕಂತ ಮಕ್ಕಳಿಗೆ ಅದು ಕೊನೆಯಲ್ಲಿ ಹೇಳಿದ್ದೀನಿ ನೋಡಿ. ಕಹಿಬೇವು ಅಂತಲ್ಲ, ನೀವು ತುಳಸಿ ಎಲೆಯನ್ನು ಸಹ ಹೀಗೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಕಷಾಯ ಮಾಡ್ಕೊಂಡು ಕುಡಿಬೋದು. ಕಹಿಬೇವನ್ನು ಮಾತ್ರ ಈ ರೀತಿ ನೀರಲ್ಲಿ ಕುದಿಸ್ಕೊಂಡು ಕಷಾಯ ಮಾಡಿದರೆ ತುಂಬ ಒಳ್ಳೆಯದು. ಕಹಿಬೇವು ಪುಡಿ ಇಲ್ಲಾಂದರೆ ನಿಮಗೆ ಕಹಿಬೇವು ಸಿಕ್ಕಿದರೆ ಅದನ್ನು ಸಹ ಬಳಸಿ ನೋಡಿ. ರುಚಿಯಾದ ಕಷಾಯ ರೆಡಿ ಆಯಿತು. ತುಂಬಾ ಒಳ್ಳೆಯದಾಗುತ್ತೆ. ಶೀತ ಕೆಮ್ಮ ಜ್ವರಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಈಗಿರುವ ಸಿಚುವೇಶನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಬಿಸಿಯಾಗಿ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ದೊಡ್ಡವರಾದರೆ ಈ ರೀತಿ ಒಂದು ಚಿಕ್ಕ ಕಪ್ಪಷ್ಟು ಕುಡಿಬೋದು. ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಅಂತ ಹೇಳ್ತೀನಿ. ನಾನು ನನ್ನ ಮಕ್ಕಳಿಗೆ ಯಾವ ರೀತಿ ಕೊಡ್ತಾಯಿದ್ದೆ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. 2 ವರ್ಷದ ಕೆಳಗಿನ ಮಕ್ಕಳಿಗೆ ಕೊಡಬಾರ್ದು. 2 ವರ್ಷದಿಂದ 5 ವರ್ಷದ ಮಕ್ಕಳಿಗೆ 2.5 ml ಅಷ್ಟು ದಿನದಲ್ಲಿ 2 ಸಲ ಕೊಡ್ಬೋದು. ಬೆಳಿಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ ಕೊಡ್ಬೋದು ಅಷ್ಟೇ. 5 ವರ್ಷದಿಂದ 10 ವರ್ಷದ ಮಕ್ಕಳಿಗೆ ಈ ರೀತಿ ಫುಲ್ ಸಣ್ಣ ಕ್ಯಾಪಲ್ಲಿ 10 ml ಬರುತ್ತೆ ನೋಡಿ, ಅಷ್ಟು ಕೊಡ್ಬೋದು ಬೆಳಿಗ್ಗೆ ಸಾಯಂಕಾಲ.
ಈ ರೀತಿ ಮಾಡೋದ್ರಿಂದ ಆದಷ್ಟು ಮಟ್ಟಿಗೆ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗೆ ಅನಿಸ್ತು ನನ್ನ ಈ ರೆಸಿಪಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.